ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಸೊ ಇದು ಬಂದುಬಿಟ್ಟು ಗುರುವಾರದ ವ್ಲಾಗು. ನಿನ್ನೆ ಸ್ವಲ್ಪ ಬ್ಯುಸಿ ಇರೋದ್ರಿಂದ ವೀಡಿಯೋ ಎಡಿಟಿಂಗ್ ಮಾಡೋದಿತ್ತು, ಸೊ ಅದಕ್ಕೆ ವೀಡಿಯೋ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ. ಸೊ ಇವತ್ತು ಫಾಸ್ಟಿಂಗ್ ಅಲ್ವಾ, ಮಕ್ಕಳಿಗೆ ಟಿಫಿನಲ್ಲಿ ಪರೋಟ ಮಾಡ್ಕೊಡೋಣ ಅಂತ ಇಲ್ಲಿ ಹಿಟ್ಟು ನೆನೆಸಿಟ್ಟಿದ್ದೀನಿ, ಆಲು ಕುದಿಯೋಕೆ ಇಟ್ಟಿದ್ದೀನಿ, ಮತ್ತು ಸ್ನ್ಯಾಕ್ಸಲ್ಲಿ ಕಾರ್ನ್ನ ಕುದಿಯೋಕೆ ಇಟ್ಟಿದ್ದೀನಿ, ಸ್ವಲ್ಪ ಶೇಂಗಾನೂ ನೆನೆಸಿಟ್ಟಿದ್ದೀನಿ ನಿನ್ನೆ ಸ್ನ್ಯಾಕ್ಸಲ್ಲಿ ಕೊಡೋಣ ಅಂತ. ಸೊ ಇಲ್ಲಿ ಕುದಿತಾ ಇದೆ. ನಿನ್ನೆ ಅಡುಗೆ ಮಾಡ್ತಾ ಮಾಡ್ತಾ ನನ್ನ ಕೈ ಸುಟ್ಕೊಂಡು ಬಿಟ್ಟಿದ್ದೆ. ಇಲ್ಲಿ ನೋಡಿ ಯಾವ ಥರ ಆಗಿದೆ ಅಂತ, ಒಂದು ದಪ್ಪದಾಗಿ ಗುಳ್ಳೆನೇ ಬಂದುಬಿಟ್ಟಿದೆ. ಸೊ ಕೇರ್ಫುಲ್ಲಾಗಿ ಅಡುಗೆ ಮಾಡಿ. ನನಗಂತೂ ತುಂಬ ಒಂದು 100 ಸಾರಿ ಆದರೂ ನೋಡ್ಕೊಂಡಿದ್ದೀನಿ ಇದಕ್ಕೆ ಮುಂಜಾನೆಯಿಂದ. ತುಂಬ ನೋವು ಕೂಡ ಇತ್ತು, ನಾನು ಸುಟ್ಟಾಗ ಏನೂ ಅನಿಸಿರಲಿಲ್ಲ, ಆದರೆ ಇವತ್ತು ನೋಡಿದ್ರೆ ಅದು ಉಬ್ಬಿ ಗುಳ್ಳೆನೇ ಬಂದುಬಿಟ್ಟಿದೆ. ಸೊ ಇಲ್ಲಿ ಹಾಲೂ ಕುದಿಸ್ಕೊಂಡು ತೆಗೆದಿಟ್ಕೊಂಡಿದ್ದೆ. ಇಲ್ಲಿ ಮ್ಯಾಶ್ ಮಾಡಿಬಿಟ್ಟು ಕರಿ ರೆಡಿ ಮಾಡಿಟ್ಕೊಳ್ತಾ ಇದ್ದೀನಿ ಪರೋಟಗೋಸ್ಕರ. ಮೆಣಸಿನ್ಕಾಯಿ ಹಾಕ್ತಾ ಇಲ್ಲ, ಏಕೆಂದರೆ ಮಕ್ಕಳು ತಿಂತಾರಲ್ಲ. ಸೊ ಅದಕ್ಕೆ ಆನಿಯನ್ ಕಟ್ ಮಾಡಿಟ್ಕೊಂಡಿದ್ದೀನಿ, ಸ್ವಲ್ಪ ಪುದೀನ, ಸ್ವಲ್ಪ ಖಾರ ಉಪ್ಪು ಹಾಕಿ ಕರಿ ಅನ್ನೋದು ರೆಡಿ ಮಾಡಿಟ್ಕೊಂಡಿದ್ದೀನಿ. ಆಲ್ರೆಡಿ ನಾನು ಹಿಟ್ಟು ಕಲಸಿಟ್ಕೊಂಡಿದ್ದೆ ಅಲ್ಲ. ಸೊ ನಿನ್ನೆ ನೈಟು ಸ್ವಲ್ಪ ಶೇಂಗಾನೂ ನೆನೆಸಿಟ್ಟಿದ್ದೆ, ಸ್ನ್ಯಾಕ್ಸಲ್ಲಿ ಕೊಡೋಣ ಅಂತ. ಚೆನ್ನಾಗಿ ತೊಳ್ಕೊಂಡು ಸಪ್ರೇಟಾಗಿ ಇಟ್ಕೊಳ್ತಾ ಇದ್ದೀನಿ. ನಾವು ಯಾವಾಗಲೂ ಹಾರ್ಲಿಕ್ಸ್ ತರ್ತಾ ಇದ್ವಿ, ಆದರೆ ಈ ಸರಿ ಮಕ್ಕಳಿಗೆ ಹಾಲಲ್ಲಿ ಕಲಿಸ್ಕೊಡೋಕ್ಕೆ ಬೋನ್ವೀಟನ ತಂದಿದ್ದೀವಿ. ಆದರೆ ಇಲ್ಲಿ ನೋಡಿ, ನನಗೆ ಮೊನ್ನೆ ಒಂದು ಸಾರಿ ಅನ್ನಿಸ್ತು, ಇದರಲ್ಲಿ ತುಂಬ ಶೈನ್ ಶೈನ್ ಆಗಿ ಕಾಣಿಸ್ತಾ ಇತ್ತು, ನೀವು ಕೂಡ ನೋಡ್ಬೋದು ವೀಡಿಯೋನಲ್ಲಿ. ನಾನು ತಿಂದು ಕೂಡ ನೋಡಿದ್ದೆ, ಇದರಲ್ಲಿ ಏನೂ ಇಲ್ಲ. ನಿಜವಾಗ್ಲೂ ಹೇಳಬೇಕಂದ್ರೆ ಶುಗರು ಮತ್ತು ಕೋಕೋ ಪೌಡರ್ ಅಷ್ಟೇ ಇರೋದು, ಅದರಲ್ಲಿ ಏನೂ ಇಲ್ಲ. ನೋಡಿ ಶೈನ್ ಶೈನ್ ಆಗಿ ಕಾಣಿಸ್ತಿದೆ ಅಲ್ಲ, ತುಂಬ ಮಿಂಚ್ತಾ ಇದೆ. ನಾನು ಹಾಗಂತ ನಿನ್ನೆ ಕೂಡ ತಿಂದು ನೋಡಿದ್ದೆ ಸ್ವಲ್ಪ, ಇದರಲ್ಲಿ ನಿಜವಾಗ್ಲೂ ಕೋಕೋ ಪೌಡರ್ ಮತ್ತು ಶುಗರ್ ಬಿಟ್ಟು ಏನೂ ಇಲ್ಲ ಅಂತ ನನಗೆ ಅನಿಸಿದೆ. ನಾನು ನಿಮಗೆ ಕೂಡ ತೋರಿಸ್ತೀನಿ ನೋಡಿ ಇವಾಗ ವೀಡಿಯೋನಲ್ಲಿ ಎಷ್ಟರ ಮಟ್ಟಿಗೆ ಶುಗರ್ ಇದೆ ಅದರಲ್ಲಿ ಅಂತ. ನೋಡಿ, ನಾವು ಮೇಲಿಂದ ಸಕ್ಕರೆ ಹಾಕೋ ಅವಶ್ಯಕತೆಯೇ ಇರೋದಿಲ್ಲ, ಅಷ್ಟರ ಮಟ್ಟಿಗೆ ಶುಗರ್ ಹಾಕಿಬಿಟ್ಟಿದ್ದಾರೆ ಅದರಲ್ಲಿ. ಸೊ ಇಲ್ಲಿ ಹಾಲು ಹಾಕ್ತಾ ಇದ್ದೀನಿ, ನಿಮಗೂ ತೋರಿಸ್ಬೇಕು ಅಂತ ಈ ವೀಡಿಯೋನಲ್ಲಿ ಈ ಕ್ಲಿಪ್ ಆ್ಯಡ್ ಮಾಡ್ತಾ ಇದ್ದೀನಿ ಅಷ್ಟೇ. ಯಾಕಂದರೆ ಎಲ್ಲರ ಮನೇಲಿ ಮಕ್ಕಳು ಇರ್ತಾರಲ್ಲ, ಆಲ್ಮೋಸ್ಟಾಗಿ ಎಲ್ಲರೂ ಕೊಡ್ತಾರೆ ಬೋನ್ವಿಟಾ ಹಾರ್ಲಿಕ್ಸು. ಸೊ ನಾವು ಫಸ್ಟ್ ಟೈಮ್ ಇದು ಬೋನ್ವಿಟಾ ತಂದಿರೋದು, ನಾನು ಯಾವಾಗಲೂ ಹಾರ್ಲಿಕ್ಸೇ ತರ್ತೀನಿ, ಆದರೆ ಸ್ವಲ್ಪ ಚೇಂಜ್ ಇರಲಿ ಅಂತ ಈ ಸಾರಿ ಬೋನ್ವಿಟಾ ತಂದಿದ್ವಿ. ಸೊ ನೋಡಿ, ಇವಾಗ ನಾನು ಬೇರೆ ಗ್ಲಾಸಿಗೆ ಹಾಲು ಮಿಕ್ಸ್ ಕೂಡ ಮಾಡ್ಕೊಂಡಿದ್ದೀನಿ 2 ಟೈಮ್ಸು. ಸ್ವಲ್ಪ ಹಾಲನ್ನ ತೆಗೆದಾಕ್ಬಿಟ್ಟು ನಿಮ್ಗೆ ತೋರಿಸಿ ನೋಡಿ ಎಷ್ಟು ಶುಗರ್ ಇದೆ. ನೋಡಿ ಅಲ್ಲಿ ಗ್ಲಾಸಲ್ಲಿ ಕಾಣಿಸ್ತಿದೆ ಅಲ್ಲ, ನೋಡ್ಬೋದು ನೀವು ಸೈಡಿಗೆ. ನೋಡಿ ಎಷ್ಟರ ಮಟ್ಟಿಗೆ ಶುಗರ್ ಇದೆ. ನಾನು ಸಕ್ಕರೆನೇ ಹಾಕಿಲ್ಲ, ನೀವು ವೀಡಿಯೋನಲ್ಲಿ ನೋಡಿರ್ಬೋದು. ಇವಾಗ ಈ ವೈಟ್ ಕಲರ್ ಗ್ಲಾಸಲ್ಲಿ ಇದೆ ಅಲ್ಲ, ಅದರಲ್ಲೂ ಕೂಡ ಶುಗರ್ ಕಾಣಿಸುತ್ತೆ ನಿಮಗೆ, ಅಷ್ಟರ ಮಟ್ಟಿಗೆ ಶುಗರ್ ಹಾಕಿದ್ದಾರೆ. ಸೊ ಆಲ್ಮೋಸ್ಟ್ ನೀವು ಮನೆಯಲ್ಲಿ ಅಂದರೆ ಎಲ್ಲರೂ ಮನೆಯಲ್ಲಿ ಈ ಥರ ತಂದು ಕೊಡ್ತಿರಲ್ಲವ ಮಕ್ಕಳಿಗೆ. ಸೊ ಕೇರ್ಫುಲ್ಲಾಗಿರಬೇಕು ಸ್ವಲ್ಪ, ಮನೆಯಲ್ಲಿ ನಾವು ನಮ್ಮ ಹೋಮ್ಮೇಡ್ ತಯಾರು ಮಾಡಿಕೊಂಡು ಯೂಸ್ ಮಾಡಬೇಕು ಅಂತ ತೋರಿಸ್ತಾ ಇದ್ದೀನಿ ಅಷ್ಟೇ. ಇದರಲ್ಲಿ ನಾನು ಯಾವಾಗಲೂ ಮಾಡಿಲ್ಲ, ಆದರೆ ಇದೆಲ್ಲ ನೋಡಿದ ಮೇಲೆ ಹೋಮ್ಮೇಡ್ ಮಾಡಿಕೊಡೋದು ನಮ್ಮ ಮಕ್ಕಳಿಗೆ ತುಂಬ ಒಳ್ಳೆಯದು ಅಂತ ನನಗನ್ಸುತ್ತೆ. ಸೊ ಈ ಗ್ಲಾಸಲ್ಲಿ ಅಷ್ಟೊಂದು ಕಾಣ್ತಾ ಇಲ್ಲ, ಯಾಕಂದರೆ ಕರ್ಗೋಗ್ಬಿಟ್ಟಿದೆ ಅದು. ಆದರೆ ಈ ವೈಟ್ ಗ್ಲಾಸಲ್ಲಿ ಮಾತ್ರ ಕಾಣಿಸ್ತಾ ಇದೆ ನೋಡಿ, ಸೈಡಿಗೆ ಕಾಣಿಸ್ತಿದೆಲ್ಲ. ಸೊ ಇದು ಕತೆ ಬೋನ್ವಿಟದು. ಸೊ ನೆಕ್ಸ್ಟಿಂದ ನಾನು ಬೋನ್ವಿಟ ತರೋದೇ ಇಲ್ಲ. ನಮ್ಮ ಹಸ್ಬೆಂಡಿಗೆ ಹೇಳಿದ್ರೆ ಅವರು ನನಗೆ ಬೈದ್ಬಿಡ್ತಾರೆ, ಯಾಕಂದರೆ ಅವ್ರು ಬೇಡ ಅಂದ್ರೂ ನಾನೇ ತೊಗೊಂಡಿರೋದು ಅದಕ್ಕೆ. ಸೊ ಮುಂಜಾನೆ ಲೇಟ್ ಆಗುತ್ತೆ ಅಲ್ಲ ಸ್ವಲ್ಪ, ಅಂದರೆ ಎನರ್ಜಿಗೋಸ್ಕರ ಎಲ್ಲರೂ ಕೊಡ್ತಾರೆ ಅಂತ ನಾವು ಕೂಡ ಕೊಡೋದಷ್ಟೇ, ಬೇರೆ ಏನಿಲ್ಲ. ಸೊ ಇಲ್ಲಿ ಟಿಫಿನಿಗೆ ಪರೋಟನ ಮಾಡ್ತಾ ಇದ್ದೀನಿ, ಯಾಕಂದರೆ ನಾವು ಫಾಸ್ಟಿಂಗ್ ಅಲ್ವಾ. ಸೊ ಮಕ್ಕಳಿಗಂತೂ ಮಾಡಲೇಬೇಕು ಕಂಪಲ್ಸರಿಯಾಗಿ, ಅವ್ರು ಸ್ಕೂಲ್ಗೆ ಹೋಗ್ತಾರಲ್ಲ ಟಿಫಿನ್ ಕೊಡಲೇಬೇಕಲ್ಲ. ಸೊ ಅದಕ್ಕೆ ಮಾಡ್ತಾ ಇದ್ದೀನಿ ಅವ್ರಿಗೋಸ್ಕರ. ಸೊ ಸ್ಕೂಲ್ಗೆ ಹೋದ್ಮೇಲೆ ಸ್ವಲ್ಪ ಚಾ ಮಾಡ್ಕೊಳ್ತಾ ಇದ್ದೀನಿ ನನಗೋಸ್ಕರ. ಫ್ರೂಟ್ಸು ಎಲ್ಲ ತಿನ್ಬೋದು, ಆದರೆ ನಾನು ಇವಾಗ ಸದ್ಯದಲ್ಲಿ ಟೀ ಕುಡಿತಾ ಇದ್ದೀನಿ. ಸೊ ನಾಳೆ ಪಂಚಮಿ ಹಬ್ಬ ಅಲ್ವಾ, ನಾಗರ ಪಂಚಮಿ ಹಬ್ಬ, ಎಲ್ಲರೂ ಮನೆಗೆ ಹೋಗ್ತಾರೆ, ಅಮ್ಮನ ಮನೆಗೆ ಹೋಗ್ತಾರೆ. ಸೊ ನಮ್ಮ ಮನೆಯಲ್ಲಿ ಪಂಚಮಿ ಹಬ್ಬ ಇಲ್ಲ, ಯಾವಾಗಲೂ ನಾವು ನಮ್ಮ ಅಜ್ಜಿ ಮನೆಗೆ ಹೋಗ್ತಾ ಇದ್ವಿ. ಸುಮಾರು 15-16 ವರ್ಷದಿಂದ ನಮ್ಮ ಚಿಕ್ಕಪ್ಪ ಅಂದರೆ ನಮ್ಮ ಕಾಕ, ನಮ್ಮ ಪಪ್ಪಂದು ತಮ್ಮ ತೀರ್ಕೊಂಡ್ರಿದ್ರು ಈ ಹಬ್ಬದ ದಿವಸ. ಸೊ ಅದಕ್ಕೆ ನಾವು ಮನೆಯಲ್ಲಿ ನಾವು ಪಂಚಮಿ ಹಬ್ಬನ ಮಾಡೋದಿಲ್ಲ. ಸೊ ನಮ್ಮ ಅಜ್ಜಿ ಯಾವಾಗಲೂ ನಮಗೂ ವರ್ಷಕ್ಕೂ ಅವ್ರ ಮನೆಗೆ ಕರೀತಾರೆ. ನಮ್ಮ ಅಜ್ಜಿನೇ ನಮಗೆ ಬಟ್ಟೆ ಕೂಡ ಇಸ್ಕೊಡ್ತಾರೆ ಪಂಚಮಿ ಹಬ್ಬಕ್ಕೆ. ನಮಗೆ ಅಂತಲ್ಲ, ನಮ್ಮ ಮಕ್ಕಳಿಗೆ ಕೂಡ ಇಸ್ಕೊಡ್ತಾರೆ, ಇವತ್ತಿನವರೆಗೂ ಇಸ್ಕೊಡ್ತಾನೇ ಇದ್ದಾರೆ. ನೀವು ನೋಡಿರ್ಬೋದು, ನಾನು ಆಲ್ಮೋಸ್ಟ್ ಒಂದು ಮಂತ್ ಬ್ಯಾಕು ಅವ್ರದ್ದು ವೀಡಿಯೋ ಅನ್ನೋದು ಅಪ್ಲೋಡ್ ಮಾಡಿದ್ದೆ, ನಮ್ಮ ಅಜ್ಜಿ ತಾತದ್ದು ಬರ್ತ್ಡೇ ಸೆಲೆಬ್ರೇಷನ್ ಮಾಡಿದ್ದು ಅಲ್ವಾ. ಸೊ ಅವರೇ. ಸೊ ನಿನ್ನೆ ನಾನು ನನ್ನ ಮಗಳಿಗೋಸ್ಕರ ಒಂದು ಬ್ಲೌಸ್ ಸ್ಟಿಚ್ ಮಾಡೋದಿತ್ತು, ಕಟ್ ಮಾಡಿ ಇಟ್ಕೊಂಡಿದ್ದೀನಿ.
ಹೊಲಿಯೋಕ್ಕಾಗಿಲ್ಲ. ಸೊ ಇವತ್ತು ಅದು ಸ್ಟಿಚ್ ಮಾಡಿಬಿಡ್ತೀನಿ. ಇವೆಲ್ಲ ನಿನ್ನೆ ಬಟ್ಟೆ ಒಗೆದಿರೋದು, ಮಳೆ ಬಂದಿತ್ತು. ಸೊ ಅದಕ್ಕೆ ಇವಾಗ ಮಡಚಿಡ್ತಾ ಇದ್ದೀನಿ. ನೋಡಿ ಈ ಗುಳ್ಳೆ ಎಷ್ಟು ದೊಡ್ಡದಾಗಿದೆಯಲ್ಲ. ಮಧ್ಯಾಹ್ನ ಮುಂಜಾನೆಗಿಂತಲೂ ಈ ಮಧ್ಯಾಹ್ನ ಸ್ವಲ್ಪ ದೊಡ್ಡದಾಗ್ಬಿಟ್ಟಿದೆ. ಯಾವಾಗ ಹೊಡೆದೋಗುತ್ತೋ ಅಂತ ನಂಗೆ ಭಯ ಆಗಿಬಿಡ್ತಿದೆ. ನೋಡಿ ಇದು ಬ್ಯಾಕು, ಬ್ಲೌಸ್ ಸ್ಟಿಚ್ ಮಾಡಿಬಿಟ್ಟಿದ್ದೀನಿ. ಇದು ಬ್ಯಾಕ್ ಸೈಡ್ದು, ಫ್ರಂಟ್ ಕೂಡ ಆಗಿಬಿಟ್ಟಿದೆ, ರೆಡಿಯಾಗಿದೆ. ಸ್ವಲ್ಪ ದೊಡ್ಡದಾಗ್ಬಿಟ್ಟಿದೆ. ಅವಳು ತುಂಬ ತೆಳ್ಳಗಿದ್ದಾಳೆ, ತುಂಬ ಸಣ್ಣಕ್ಕಿ ಅಲ್ವಾ ಅವಳು, ಅದಕ್ಕೆ ದೊಡ್ಡದಾಗ್ಬಿಟ್ಟಿದೆ. ಸೊ ಅದಕ್ಕೆ ಇವಾಗ ಬರೋದಿಲ್ಲ, ಅದು ತುಂಬ ದಿನ ಯಾವಾಗ ಬರುತ್ತೋ ಅವಾಗ ಹಾಕ್ಬಿಡೋದು ಅಷ್ಟೇ. ಮತ್ತೆ ಈವ್ನಿಂಗ್ ಸ್ವಲ್ಪ ಚಹಾ ಮಾಡ್ಕೊಳ್ತಾ ಇದ್ದೀನಿ. ಚಹಾ ಮಾಡಿಕೊಂಡು ಸಾಬ್ದಾನಿ ನೆನೆಸಿಟ್ಟಿದ್ದೆ, ಅದ್ರ ಕೂಡ ಸುಸ್ಲ ಮಾಡಿ ರೆಡಿ ಮಾಡಿಟ್ಕೊಳ್ತಾ ಇದ್ದೀನಿ. ಈವ್ನಿಂಗ್ ಏನು ಊಟ ಮಾಡಿಲ್ಲ, ಅಡುಗೆ ಮಾಡಿಲ್ಲ, ಅದೇ ಮಾಡ್ತಾ ಇದ್ದೀನಿ. ಇಬ್ಬರು ನಾವು ಅದೇ ತಿಂತಾ ಇದ್ದೀವಿ. ಇಲ್ಲಿ ನೋಡಿ ಸ್ವಲ್ಪ ನಾಳೆಗೋಸ್ಕರ ಹಳ್ಳು ಹೂವು ತೆಂಗು ಎಲ್ಲ ತೊಗೊಂಡ್ಬಾ ಅಂತ ಹೇಳಿದ್ದೆ. ಏನು ಅಂತಂದರೆ ನಮ್ಮ ಅಜ್ಜಿಂದರು ಚೀಲ ಚೀಲ ಅಳ ಜೋಳನ ತಂದುಬಿಟ್ಟು ಅಳು ಮಾಡ್ತಾರೆ. ಆದರೆ ನಮ್ಮ ಗತಿ ನೋಡಿ, ಈ ಥರ ಪ್ಯಾಕೆಟ್ಸ್ನ ತಂದ್ಕೊಂಡ್ಬಿಟ್ಟು ಪೂಜೆಗೆ ತಿನ್ನೋಕ್ಕೆ ಯೂಸ್ ಮಾಡಬೇಕಾಗುತ್ತೆ. ಆ ಜನ್ರೇಷನು ಚೀಲ ಚೀಲ ಎರಡೆರಡು ಸೇರು ಮೂರು ಸೇರು ಜೋಳದಲ್ಲನ ಮನೆಯಲ್ಲೇ ತಯಾರು ಮಾಡ್ತಾಯಿದ್ರು. ಆದರೆ ನಮ್ಮ ಜನ್ರೇಷನು ಈ ಥರ ಪ್ಯಾಕೆಟು 20 ರೂಪಾಯಿ 40 ರೂಪಾಯಿ ಕೊಟ್ಬಿಟ್ಟು ಪ್ಯಾಕೆಟ್ ತಂದ್ಕೊಂಡು ಯೂಸ್ ಮಾಡಬೇಕಾಗ್ತಿದೆ. ಮುಂದೆ ಮುಂದೆ ನನ್ನ ಮಕ್ಕಳು ಜನ್ರೇಷನ್ ಟೈಮಲ್ಲಿ ಇದು ನೆನಪಿರುತ್ತೋ ಇಲ್ವೋ ಅನ್ನೋದೇ ಡೌಟು. ಯಾಕಂದರೆ ನಮಗೆ ಸ್ವಲ್ಪ ಗೊತ್ತಿದೆ, ಯಾಕಂದರೆ ನಮ್ಮ ಅಜ್ಜಿಯಂದರು ನಮ್ಮ ಮಮ್ಮಿಯವರು ಎಲ್ಲರೂ ಮಾಡ್ತಾರಲ್ಲ. ಸೊ ಅದಕ್ಕೆ ನಮ್ಗೆ ಗೊತ್ತಿರುತ್ತೆ. ಆದರೆ ನಾವು ಮಾಡೋದಿಲ್ಲ ಈ ಥರ ಹೊರಗಡೆಯಿಂದ ತಂದು ಯೂಸ್ ಮಾಡೋದೇ. ನಮ್ಮ ಮಕ್ಕಳಿಗೆ ಏನು ಗೊತ್ತಿರುತ್ತೋ ಇಲ್ಲೋ ನನಗಂತೂ ಡೌಟೇ, ನಿಮಗೂ ಹಾಗೆ ಅನಿಸುತ್ತೆ ಅಲ್ಲ. ಸೊ ಇವತ್ತಿನ ವೀಡಿಯೋ ಇದೆ. ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಮತ್ತು ನಾಳೆ ವೀಡಿಯೋನಲ್ಲಿ ಸಿಗೋಣ. ನಾಳೆ ನಾನು ಪಂಚಮಿ ವ್ಲಾಗ್ ಅನ್ನೋದು ಹಾಕ್ತೀನಿ. ಅಲ್ಲಿವರೆಗೆ ಬಾಯ್.